ಅದು ಏನ ಅದಾಗ ಏನಂದ್ರೆ ಇನ್ಕಮ್ ಇರ್ಲಿಲ್ಲ ಅಂತ ಜನ ಕಮ್ಮಿ ಕನ್ಸ್ಯೂಮ್ ಮಾಡ್ತಿದ್ದಿದ್ದು ನಿಜ ಆದ್ರೇನು ರೀಸನ್ ಜನ ಕಮ್ಮಿ ಓಡಾಡ್ಲಿ ಅನ್ನೋದಲ್ಲ ರೀಸನ್ ಏನು ಅಂತಂದ್ರೆ ಆ ಟೈಮ್ ಅಲ್ಲಿ ಸರ್ಕಾರ ಹೆಲ್ತ್ ಮೇಲೆ ತುಂಬಾ ಖರ್ಚು ಮಾಡಬೇಕಾಗಿತ್ತು ಅನ್ನೋ ಕಾರಣಕ್ಕಾಗಿ ಕಮ್ಮಿ ಮಾಡಲಿಲ್ಲ ಓಕೆ ಅಲ್ಲ ಅವ್ರು ಹೇಳ್ತಾ ಇರುವಂಥದ್ದು ಪೆಟ್ರೋಲ್ ಡೀಸೆಲ್ ರೇಟ್ ಅತಿ ಹೆಚ್ಚು ಜಾಸ್ತಿ ಆಗಿದ್ದು ಲಾಕ್ಡೌನ್ ಪೀರಿಯಡ್ ಅಲ್ಲಿ ಆವಾಗ ಜನ ಓಡಾಡ್ತಾ ಇರಲಿಲ್ಲ ಪೆಟ್ರೋಲ್ ಡೀಸೆಲ್ ಖರ್ಚು ಆಗ್ತಿರ್ಲಿಲ್ಲ ಸರ್ಕಾರಕ್ಕೆ ಅದರಿಂದ ಆದಾಯ ಬಂದಿಲ್ಲ ಅಂತಾರೆ ಅವರು ಅಂದ್ರೆ ಎಷ್ಟು ರೆಗ್ಯುಲರ್ ಕನ್ಸಂಪ್ಷನ್ ಇತ್ತು ಅಷ್ಟು ಕನ್ಸಂಪ್ಷನ್ ಇರಲಿಲ್ಲ ದಟ್ ಈಸ್ ಟ್ರೂ ಯಾಕಂದ್ರೆ ರೆಗ್ಯುಲರ್ ಕನ್ಸ್ಯೂಮ್ ಏನ್ ಮಾಡ್ತಾರೆ ಅಷ್ಟು ಕನ್ಸಂಪ್ಷನ್ ಆ ಟೈಮ್ ಅಲ್ಲಿ ಇರಲಿಲ್ಲ ಬಿಕಾಸ್ ಓನ್ಲಿ ಎಮರ್ಜೆನ್ಸಿ ಸರ್ವಿಸಸ್ ಮಾತ್ರ ಮೂವ್ ಆಗ್ತಾ ಇತ್ತು ಬಟ್ ಅಗ್ರಿಕಲ್ಚರ್ ಏನ್ ಸೆಕ್ಟರ್ ಯೂಸ್ ಮಾಡ್ತಾ ಇತ್ತು ರೂರಲ್ ಸೆಕ್ಟರ್ ಅಲ್ಲಿ ಮಾತ್ರ ಫಸ್ಟ್ ಫೇಸ್ ಆಫ್ ಲಾಕ್ಡೌನ್ ಅಲ್ಲಿ ಮೂವ್ ಆಗ್ತಾ ಇತ್ತು ರೂರಲ್ ಇಂಡಿಯಾ ಸೆಕೆಂಡ್ ಫೇಸ್ ಅಲ್ಲಿ ಈವನ್ ರೂರಲ್ ಇಂಡಿಯಾ ಆಲ್ಸೋ ಆಲ್ಮೋಸ್ಟ್ ರೀಜನಲ್ ಲಾಕ್ಡೌನ್ ಅಥವಾ ಏರಿಯಾ ಲಾಕ್ಡೌನ್ ಆಗಿದ್ರಿಂದ ಅಲ್ಲಿ ಕೂಡ ಲಾಕ್ಡೌನ್ ಆಯ್ತು ಹಂಗಾಗಿ ಹೆಚ್ಚು ಇನ್ಕಮ್ ಆ ಟೈಮ್ ಅಲ್ಲಿ ಬರಲಿಲ್ಲ ಬಟ್ ಓವರ್ ಆಲ್ ಇನ್ಕಮ್ ಜಾಸ್ತಿ ಬಂತು ಈಗ ಇನ್ಫ್ಲೇಷನ್ ಗಮನದಲ್ಲಿ ಇಟ್ಕೊಂಡು ಒಂದು ಮಾತು ಹೇಳಿ ಇನ್ಫ್ಲೇಷನ್ ಗಮನದಲ್ಲಿ ಇಟ್ಕೊಂಡು ಗವರ್ನಮೆಂಟ್ ಬೈ ಗವರ್ನಮೆಂಟ್ ಬೈ ಗವರ್ನಮೆಂಟ್ ಕಂಪ್ಯಾರಿಸನ್ ಮಾಡಿ ಹೇಳಿ ಸರ್ ಹೂ ಕಂಟ್ರೋಲ್ಡ್ ಇಟ್ ಬೆಸ್ಟ್ ಮನಮೋಹನ್ ಸಿಂಗ್ ಸರ್ಕಾರದಲ್ಲ ಮೋದಿ ಸರ್ಕಾರದಲ್ಲ ತಾವು ಆರ್ಥಿಕ ತಜ್ಞರಾಗಿ ಉತ್ತರ ಬೇಕು ನನಗೆ ಅಲ್ಲ ನೀವು ಡೇಟಾ ನೋಡಿದ್ರೆ ಇಟ್ ಇಸ್ ವೆರಿ ಕ್ಯಾಂಡಿಡ್ ಕ್ಲಿಯರ್ ಫಸ್ಟ್ ಏನು ಯು ಪಿ ಎ ಗವರ್ಮೆಂಟ್ ಇತ್ತು ದೇ ಕಂಟ್ರೋಲ್ ಇಟ್ ವೆಲ್ ಓಕೆ ಸೆಕೆಂಡ್ ಟರ್ಮ್ ಯು ಪಿ ಎ ಗವರ್ಮೆಂಟ್ ಇತ್ತು ಇಟ್ ಡಿ ನಾಟ್ ಕಂಟ್ರೋಲ್ ವೆಲ್ ಓಕೆ ಸೊ ಮೋದಿ ಗವರ್ಮೆಂಟ್ ಫಸ್ಟ್ ಫೇಸ್ ಮತ್ತೆ ಸೆಕೆಂಡ್ ಫೇಸ್ ಎರಡೂ ಇಟ್ಸ್ ಬಿಲೋ 6% ಆದ್ರಿಂದ ಇದು ಫಸ್ಟ್ ಫೇಸ್ ಆಫ್ ಯು ಪಿ ಎ ಗವರ್ಮೆಂಟ್ ಇತ್ತಲ್ಲ ಆ ಲೆವೆಲ್ ಅದಕ್ಕಿಂತ ಚೆನ್ನಾಗಿದೆ ಅಂತ ಹೇಳಿ ಓಕೆ ನಾಗರಾಜ್